ಯಶಸ್ ಕಾರ್ ಪೇಂಟಿಂಗ್ ಶಾಪ್ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋ ಕಾರನ್ನ ಪೇಂಟಿಂಗ್ ಮಾಡಿಸುವವರು ತಿಳಿದುಕೊಳ್ಳುವಂತಹ ಬಹಳ ಮುಖ್ಯವಾದ ಮಾಹಿತಿಯನ್ನ ನಿಮಗೆ ನೀಡಲಿದೆ. ಈಗ ನೀವು ನೋಡುತ್ತಿರುವಂತಹ ಕಾರು ಮರ್ಸಿಡಿಸ್ ಬೆನ್ಸ್ ಸಿ ಕ್ಲಾಸ್ C22. ಈ ಕಾರನ್ನ 2 ವಾರಗಳ ಹಿಂದೆ ಅಷ್ಟೇ ಬೈ ಮಾಡಿದ್ದಾರೆ. ಅವರಿಗೆ ಕಾರಿನ ಪೇಂಟಿಂಗ್ ಬಗ್ಗೆ ಏನು ಕೂಡ ತಿಳಿದಿಲ್ಲ. ಈಗ ಈ ಕಾರನ್ನ ನಮ್ಮ ಬಳಿ ತಂದಿದ್ದಾರೆ. ಇವರ ಕಂಪ್ಲೇಂಟ್ ಏನು ಅಂದ್ರೆ, ಈ ಕಾರು ನೋಡೋದಿಕ್ಕೆ ಗ್ಲಾಸಿ ಲುಕ್ ಇಲ್ಲ, ಶೈನಿಂಗ್ ಇಲ್ಲ, ನೋಡೋದಿಕ್ಕೆ ತುಂಬಾ ಹಳೆ ಕಾರಿನ ರೀತಿ ಇದೆ ಅಂತ. ಮತ್ತೆ ಹತ್ತಿರದಿಂದ ನೋಡಿದ್ರೆ ಮನೆಯಲ್ಲಿ ಇರೋ ಬೀರುವಿನ ಪೇಂಟಿಂಗ್ ರೀತಿ ಕಾಣಿಸುತ್ತೆ ಅಂತ. ನಿಜಕ್ಕೂ ಇದು ನಮಗೆ ಚಾಲೆಂಜಿಂಗ್ ವರ್ಕ್. ಈ ಕಂಡೀಷನ್ ಅಲ್ಲಿರೋ ಕಾರನ್ನ ಶೋರೂಮ್ ನ ರೀತಿ ಮಾಡ್ಲಿಕ್ಕೆ ನಾವು ತುಂಬಾ ರಿಸ್ಕ್ ತಗೊಂಡು ಈ ಕೆಲಸ ಮಾಡ್ಬೇಕಾಗತ್ತೆ. ನಾವು ಈ ಕಾರನ್ನ ಕಂಪ್ಲೀಟ್ ಆಗಿ ಚೆಕ್ ಮಾಡಿ ಕೆಲವು ಪಾಯಿಂಟ್ಸ್ ಗಳನ್ನ ನೋಟಿಸ್ ಮಾಡಿದ್ದೇವೆ. ಈ ಕಾರು ಕಂಪ್ಲೀಟ್ ಆಗಿ ಪೇಂಟಿಂಗ್ ಆಗಿದೆ, ಮತ್ತೆ ಕ್ಲಿಯರ್ ಕೋಟ್ ಅಂದ್ರೆ ಇದು ಗ್ಲಾಸಿ ಲುಕ್ ಅನ್ನ ತಂದು ಕೊಡುತ್ತೆ. ಇದನ್ನು ಸಹ 3 ಲೇಯರ್ ಅಪ್ಲೈ ಮಾಡಿಲ್ಲ. 3 ಲೇಯರ್ ಯಾಕೆ ಮಾಡಲ್ಲ ಅಂದ್ರೆ, 3ನೇ ಲೇಯರ್ ಕ್ಲಿಯರ್ ಕೋಟ್ ಮಾಡುವಾಗ ಕ್ಲಿಯರ್ ಕೋಟ್ ಓವರ್ ಸ್ಪ್ರೇ ಆಗಿ ವಾಟರ್ ಡ್ರಾಪ್ ಅಂದ್ರೆ ನೀರಿನ ಹನಿಗಳ ಹಾಗೆ ಹರಿಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ರಿಂದ ಇದಕ್ಕೆ 2 ಲೇಯರ್ ಕ್ಲಿಯರ್ ಕೋಟ್ ಮಾಡಿದ್ದಾರೆ. ಇದರಿಂದಲೂ ಸಹ ಶೈನಿಂಗು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಯಾಕೆ ಹೀಗೆ ಆಗುತ್ತೆ ಅಂದರೆ, ಲೋಕಲ್ ಮೆಟೀರಿಯಲ್ ಯೂಸ್ ಮಾಡಿದಾಗ ಮತ್ತೆ ಪೇಂಟರ್ನ ಎಕ್ಸ್ಪೀರಿಯನ್ಸು ಕಡಿಮೆ ಇದ್ದಾಗ ಅಥವಾ ಪ್ರತಿಯೊಂದು ಸ್ಟೆಪ್ನಲ್ಲೂ ಕಾಂಪ್ರಮೈಸ್ ಮಾಡಿದಾಗ ಈ ರೀತಿ ಹಾಳಾಗೋ ಚಾನ್ಸು ಇರುತ್ತೆ. ಗ್ರಿಡ್ ನ ಪೇಪರ್ ನಿಂದ ಕಟಿಂಗ್ ಮಾಡುವಾಗ ಬಹಳ ಕೇರ್ಫುಲ್ ಆಗಿ ಈ ಕೆಲಸ ಮಾಡಬೇಕಾಗತ್ತೆ. ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಪೇಂಟ್ ಕಟಿಂಗ್ ಆಗೋ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ. ಪುನಃ ಕಂಪ್ಲೀಟ್ ಆಗಿ ಪೇಂಟ್ ಮಾಡಬೇಕಾಗತ್ತೆ. ಸ್ವಲ್ಪ ಪೇಂಟ್ ಕಟಿಂಗ್ ಆದ್ರೂ ಕೂಡ ಪುನಃ ಪೂರ್ತಿಯಾಗಿ ಪೇಂಟಿಂಗ್ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಬೀರುವಿನ ರೀತಿ ಕಾಣಿಸುವಂತಹ ಕ್ಲಿಯರ್ ಕೋಟ್ ಕಟಿಂಗ್ ಆಗಿ ಒಂದೇ ಲೆವೆಲ್ಗೆ ಬರುತ್ತೆ. ಯಾವುದೇ ಕಾರನ್ನ ಪೇಂಟಿಂಗ್ ಮಾಡಿದ್ಮೇಲೆ 3ನೇ ಲೇಯರು ಕೋಟ್ ಮಾಡಿದ್ಮೇಲೆ ಮಿನಿಮಮ್ 12 ಅವರ್ಸ್ ಡ್ರೈ ಮಾಡಲಿಕ್ಕೆ ಬಿಡಬೇಕಾಗತ್ತೆ. ನಂತರ 2000 ಗ್ರಿಡ್ ಪೇಪರ್ನಿಂದ 1 ಲೇಯರ್ನ ಕಟಿಂಗ್ ಮಾಡಿ ನಂತರ ಕೈಯಿಂದ ಅಥವಾ ಮಿಷಿನ್ ಸಹಾಯದಿಂದ ಪೂರ್ತಿ ಕಾರನ್ನ ಪಾಲಿಶ್ ಮಾಡಬೇಕಾಗತ್ತೆ. ಆದರೆ ಈ ಎಲ್ಲ ಕೆಲಸ ಮಾಡುವಾಗ ಪ್ರತಿಯೊಂದು ಹಂತನೂ ಸಹ ಬಹಳ ಮುಖ್ಯವಾಗಿರುತ್ತೆ. ಪೇಂಟರ್ಗೆ ಬಹಳ ಎಕ್ಸ್ಪೀರಿಯನ್ಸ್ ಇದ್ರೆ ಮಾತ್ರ ಪ್ರತಿಯೊಂದು ಹಂತನೂ ಪರ್ಫೆಕ್ಟ್ ಆಗಿ ಬರುತ್ತೆ. ಈಗ ಪಾಲಿಶಿಂಗ್ ಮಾಡ್ಕೋಬೇಕಾಗತ್ತೆ. ಪಾಲಿಶಿಂಗ್ ಮಾಡಿದ ನಂತರ ಔಟ್ಲುಕ್ ನಿಜವಾಗ್ಲೂ ಶೋರೂಮ್ ಕಾರಿನ ಹಾಗೆ ಬಂದ್ಬಿಡುತ್ತೆ. ಮಿಷಿನ್ ನಿಂದ ಅಥವಾ ಕೈಯಿಂದ ರಬ್ಬಿಂಗ್ ಮಾಡುವಾಗ ಎಕ್ಸ್ಪೀರಿಯನ್ಸ್ ಇರೋರು ಮಾತ್ರ ಈ ಕೆಲಸ ಮಾಡ್ಬೇಕಾಗತ್ತೆ. ಸ್ವಲ್ಪ ಪೇಂಟ್ ಕಟಿಂಗ್ ಆದ್ರೂ ಕೂಡ ಕಂಪ್ಲೀಟ್ ಆಗಿ ಪುನಃ ಪೇಂಟ್ ಮಾಡ್ಬೇಕಾಗತ್ತೆ. ಈಗ ನೀವು ನೋಡಬಹುದು ಈ ಕೆಲಸಗಳು ಮುಗಿದ್ಮೇಲೆ ಯಾವ ರೀತಿ ಚೇಂಜಸ್ ಆಗಿದೆ ಅಂತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಲಿಂಕ್ ನ ಶೇರ್ ಮಾಡಿ.